ಕುಡ್ಚಿಕೋಣ ಬನ್ನಿ. ಕುಡ್ಚಿಯಲ್ಲಿ ರಾಜೀವ್ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ, ಕೆಲಸ ಮಾಡಲ್ಲ ಅಂತ. ಆಯ್ತಾ, ಸಣ್ಣ ಮಾತಾಡ್ತಾರೆ ಪೊಲೀಸರು, ಸಖತ್ತಾಗಿ ಮಾತಾಡ್ತಾರೆ. ಮತ್ತಿನ ಮಲ್ಲರು ಪಿ ಎಸ್ ಐ ಆಗಿ ಬಂದವ್ರನ್ನ ಶಾಸಕರನ್ನಾಗಿ ಮಾಡಿದ್ದಾರೆ ಮತದಾರ ಪ್ರಭುಗಳು. ಮಾತಾಡ್ತಾನೆ ಇರ್ತಾರೆ. ಕುಡಚಿ ಜನರ ವಿಶ್ವಾಸವನ್ನು ಉಳಿಸಿಕೊಂಡಿದ್ದಾರಾ ಕಳೆದುಕೊಂಡಿದ್ದಾರಾ ಗೊತ್ತಿಲ್ಲ. ಎರಡು ಸಲ ಆಯ್ಕೆ ಮಾಡಿ ಕಳಿಸಿದ್ರು ರಾಜೀವ್ ಅವರನ್ನು. ಅವ್ರದೊಂಥರ ಬಂಡಾಯ ಹಿಂದೆ, ಆಮೇಲೆ ಬಿ ಜೆ ಪಿಗೆ ಬಂದಿದ್ದವರು. 2013ರಲ್ಲಿ ಬಿ ಎಸ್ ಆರ್ ಪಾರ್ಟಿಯಿಂದ ರಾಜೀವ್ ಗೆಲುವನ್ನು ಪಡ್ಕೊಂಡಿದ್ರು. ಇದೇ ಹೇಳಿದ್ದು ನಾನು, ಬಡವರ ಶ್ರಮಿಕರ ರೈತರ ಪಾರ್ಟಿ ಇತ್ತಲ್ಲ ಅವ್ರದ್ದು. 2018ರಲ್ಲಿ ಬಿ ಜೆ ಪಿಯಿಂದ ಶಾಸಕರಾಗಿ ಆಯ್ಕೆ ಆದರೂ ಕಾಂಗ್ರೆಸ್ಸಿಂದ ಶ್ಯಾಮ್ ಘಾಟ್ಗೆ ನಿಲ್ಲದಿದ್ದರೆ ಮಹೇಂದ್ರ ತಮ್ಮಣ್ಣನವರು ನಿಲ್ಲುವ ಸಾಧ್ಯತೆ ಇದೆ. ಕ್ಷೇತ್ರದಲ್ಲಿ ಲಿಂಗಾಯತರು ಮತ್ತು ಕುರುಬ ಸಮುದಾಯಗಳ ಪ್ರಾಬಲ್ಯ ಜಾಸ್ತಿ ಇದೆ. ಹಿಂದುಳಿದ ವರ್ಗಗಳು ಪಿ ಎಂ ಇ ಜಿ ಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಮತ್ತು ಮುಸಲ್ಮಾನ ಸಮುದಾಯದ ಮತಗಳು ಅತ್ಯಂತ ನಿರ್ಣಾಯಕ, ಹಾಗಾಗಿಯೇ ಬಿಜೆಪಿ ಸಲ ಹೊಡೆತ ತಿಂದಂಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ಸು 61% ಓಟ್ಗಳನ್ನು ಪಡೆದುಕೊಳ್ಳುವ ಮೂಲಕ ಮೇಲುಗೈ ಪಡೆದುಕೊಂಡಿದೆ. ಪ್ಲಸ್ ಮೈನಸ್ ಬನ್ನಿ, ಕ್ಷೇತ್ರದಲ್ಲಿ ರಾಜೀವ್ ಅಭಿವೃದ್ಧಿ ಕೆಲಸ ಗೊತ್ತಿಲ್ಲ, ಐ ಆಮ್ ನಾಟ್ ಶೋರ್, ಮಾಡಿರ್ಬೋದು, ಮಾಡೇ ಇಲ್ಲ ಅಂತ ಅನ್ನೋದಿಲ್ಲ ನಾನು. ವೈಯಕ್ತಿಕ ವರ್ಚಸ್ಸಿದೆ, ಚೆನ್ನಾಗಿದೆ ಪಾಪ. ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆಗಳ ಬಗ್ಗೆ ತಿಳುವಳಿಕೆ, ಕೇಂದ್ರ ಸರ್ಕಾರದ ಕೆಲ ಜನವಿರೋಧಿ ಯೋಜನೆಗಳು ಮೈನಸ್. ಶಾಸಕರ ಅಭಿವೃದ್ಧಿ ಬಗ್ಗೆ ಸುಳ್ಳು ಭರವಸೆ ಕೊಡ್ತಾರೆ, ಅದೇ ಹೇಳಿದ್ನಲ್ಲ ಮಾತಾಡ್ತಾರೆ ಅಂತ, ಅದು ಮೈನಸ್. ಕಾಂಗ್ರೆಸ್ದು ಮುಸಲ್ಮಾನರು ಹಿಂದುಳಿದ ವರ್ಗಗಳ ಮತಗಳು ನಿರ್ಣಾಯಕ, ದಟ್ ಮೇ ಬಿ ಪಾಸಿಬಲ್. ಹಾಲಿ ಶಾಸಕರು ಜನಸಂಪರ್ಕ ಇಲ್ಲದೆ ಇರೋ ಆರೋಪ, ಅದು ಮೈನಸ್. ಓ ಇಲ್ಲ ಸಾರಿ, ಕಾಂಗ್ರೆಸ್ಗೆ ಪ್ಲಸ್, ಹಾಲಿ ಶಾಸಕರಂದರೆ ಇವರು ರಾಜೀವ್ ಜನಸಂಪರ್ಕ ಇಲ್ಲ ಅನ್ನೋದು. ಬಂಡಾಯದ ಬಿಸಿ ಇದೆ, ಅದು ಕಾಂಗ್ರೆಸ್ಗೆ ಪ್ಲಸ್ಸು. ರಾಜೀವ್ ವಿರುದ್ಧ ಮತ ಪಡೆಯೋದು ಅಷ್ಟೊಂದು ಸುಲಭ ಅಲ್ಲ. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.